ನಮಸ್ಕಾರ ಸ್ನೇಹಿತರೆ, ದಿಶಿರಾ ಕಿಚನ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಬದನೆಕಾಯಿ ಹಾಗೂ ನುಗ್ಗೆಕಾಯಿಯಿಂದ ಸಾಂಬಾರನ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಆದ್ರೆ ಅದಕ್ಕಿಂತ ಮುಂಚೆ ಯಾರಾದ್ರೂ ಹೊಸಬ್ರು ಈ ವಿಡಿಯೋ ನೋಡ್ತಾ ಇದ್ದಲ್ಲಿ ದಿಶಿರಾ ಕಿಚನ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಿರೋ ಬೆಲ್ ಬಟನ್ ಒತ್ತೋದನ್ನ ಮರಿಬೇಡಿ. ಸಾಂಬಾರ್ ಪೌಡರ್ ರೆಸಿಪಿನ ನೀನೇ ನೋಡಿದೀವಿ. ಇವತ್ತು ನಾವು ಸಾಂಬಾರ್ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಬದನೆಕಾಯಿ ನುಗ್ಗೆಕಾಯಿ ಸಾಂಬಾರು ಮಾಡೋದು ತುಂಬಾ ಸುಲಭ. ಇದರ ಕಾಂಬಿನೇಷನ್ ಕೂಡ ತುಂಬ ಸೂಪರ್ ಆಗಿರುತ್ತೆ. ಇದಕ್ಕೆ ಬೇಕಾಗಿರೋದು 1/4 ಕಪ್ಪಷ್ಟು ತೊಗರಿಬೇಳೆ. 1/4 ಕಪ್ಪಷ್ಟು ತೊಗರಿಬೇಳೆ ತೊಗೊಂಡ್ರೆ ಸಾಕಾಗುತ್ತೆ. ಒಮ್ಮೆ ಇದನ್ನ ನೀರಲ್ಲಿ ಕ್ಲೀನಾಗಿ ತೊಳ್ಕೊಳ್ಳೋಣ. ಹಾಗೆ ತೊಗರಿಬೇಳೆನ ಬೇಯಿಸ್ಕೊಳ್ಳೋದಕ್ಕೆ ನಾನು ಕುಕ್ಕರನ್ನು ಉಪಯೋಗಿಸ್ತಾ ಇದ್ದೀನಿ, ಬೇಗ ಬೇಯುತ್ತೆ ಅನ್ನೋದಕ್ಕೋಸ್ಕರ. ಇದರ ಜೊತೆಗೆ 2 ಕಪ್ಪಷ್ಟು ನೀರನ್ನು ಹಾಕ್ಕೊಳ್ಳೋಣ. ತೊಗರಿಬೇಳೆನ ಚೆನ್ನಾಗಿ ಸ್ಮೂತಾಗಿ ಬೇಯೋ ಥರ ಬೇಯಿಸ್ಕೋಬೇಕಾಗಿರೋದು. ಇದರ ಜೊತೆಗೇ ಚಿಟಿಕೆ ಅರಿಶಿನ ಕೂಡ ಹಾಕ್ತಾಯಿದ್ದೀನಿ. ಹಾಗೆ 1-2 ಡ್ರಾಪು ಎಣ್ಣೆ ಕೂಡ ಹಾಕ್ಕೊಳ್ಳೋಣ. ಕುಕ್ಕರಿಂದ ತುಂಬ ಆಚೆ ಸಿಡಿಯಲ್ಲ ಅನ್ನೋದಕ್ಕೋಸ್ಕರ. ಕುಕ್ಕರನ್ನು ಒಂದು 3-4 ವಿಷಲ್ಲು ಪೂರ್ತಿ ಬೇಳೆ ಸಾಫ್ಟ್ ಆಗೋವರೆಗೂ ವಿಷಲ್ ಹಾಕ್ಸ್ಕೋಬೇಕಾಗಿರೋದು. ಕುಕ್ಕರ್ ಆಗ್ತಾಯಿದೆ. ಹಾಗೆ ಅಷ್ಟರಲ್ಲಿ ನಾವು ತರಕಾರಿ ಕೂಡ ಬೇಯಿಸ್ಕೊಳ್ಳೋಣ. ನಾನಿಲ್ಲಿ 3 ನುಗ್ಗೆಕಾಯಿ ತೊಗೊಂಡಿದ್ದೀನಿ. 3 ಬದನೆಕಾಯಿ, ಹಸಿರು ಬದನೆಕಾಯಿ ಆದರೆ ಒಳ್ಳೆಯದು ನೀಲಿ ಬದನೆಕಾಯಿಗಿಂತ. ಅದನ್ನು ಕಟ್ ಮಾಡ್ಕೊಂಡಿದ್ದೀನಿ. ನುಗ್ಗೆಕಾಯಿನ ಉದ್ದ ಪೀಸ್ಗಳಾಗಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ಬದನೆಕಾಯಿ ನುಗ್ಗೆಕಾಯಿ ಒಟ್ಟಿಗೆ ಹಾಕೋರೋದ್ರಿಂದ ನುಗ್ಗೆಕಾಯಿಯ ಒಗರ ಅಂಶ ಏನಿರುತ್ತೆ ಅದು ಹೊರಟೋಗುತ್ತೆ. ತುಂಬಾ ಸಾಂಬಾರು ಟೇಸ್ಟಿಯಾಗಿ ಬರುತ್ತೆ. ಬದನೆ ನುಗ್ಗೆ ಇಲ್ಲ ಅಂತ ಅಂದರೆ ನೀವು ಇದರ ಬದಲಾಗಿ ಆಲೂಗಡ್ಡೆ ಹಾಗೆ ಗೌರಿಕಾಯಿ ಚೌಳಿಕಾಯಿ ಅಂತೀವಲ್ಲ ಅದನ್ನು ಕೂಡ ಉಪಯೋಗಿಸ್ಕೋಬೋದು. ತರಕಾರಿ ಮುಳುಗೋ ಅಷ್ಟು ನೀರನ್ನು ಹಾಕ್ಕೊಳ್ಳಿ. ನಾವು ಬೇಳೆ ಬೇಯಿಸೋದಕ್ಕೂ ನೀರು ಹಾಕಿದ್ದೀವಿ, ತುಂಬ ಜಾಸ್ತಿ ನೀರಾಗಬಾರ್ದು. ಹಾಗಾಗಿ ತರಕಾರಿ ಮುಳುಗೋ ಅಷ್ಟು ನೀರು ಹಾಕಿದರೆ ಸಾಕು. ಸ್ವಲ್ಪ ಬೇಯಲಿ. ಅರ್ಧದಷ್ಟು ಬೆಂದ ಮೇಲೆ ಇದರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ಳೋಣ. ನಾನು ಈ ಪಾತ್ರೆಯಲ್ಲಿ ತುಂಬ ಮಾಡ್ತಾಯಿದ್ದೀನಿ ಸಾಂಬಾರನ್ನು, ಹಾಗಾಗಿ 1.5 ಟೀ ಸ್ಪೂನಷ್ಟು ಉಪ್ಪನ್ನು ನಾನಿಲ್ಲಿ ಸೇರಿಸಿದ್ದೀನಿ. ಜೊತೆಗೆ ಒಂದು ಚಿಕ್ಕ ತುಂಡು ಬೆಲ್ಲನೂ ಕೂಡ ಹಾಕ್ಕೊಳ್ಳೋಣ. ಬದನೆಕಾಯಿ ಸಾಂಬಾರಿಗೆ ಒಂದು ಸಣ್ಣ ತುಂಡು ಬೆಲ್ಲ ಹಾಕಿದ್ರೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಚೆನ್ನಾಗಿ ಈ ತರಕಾರಿ ಬೇಯೋಷ್ಟರಲ್ಲಿ ಅದರ ಉಪ್ಪು ಬೆಲ್ಲ ಎಲ್ಲ ಕೂಡ ಸೇರಿಕೊಳ್ಳುತ್ತೆ ಹೋಳಿನ ಜೊತೆಗೂ. ತರಕಾರಿ ಬೇಯೋಷ್ಟರಲ್ಲಿ ನಾವು ಈ ಕಡೆ ಮಸಾಲೆನೂ ಕೂಡ ರುಬ್ಕೊಂಡ್ಬಿಡೋಣ. ಅರ್ಧದಷ್ಟು ಬೆಂದಿದೆ, ಇನ್ನೊಂದು ಸ್ವಲ್ಪ ಹೊತ್ತು ಬೇಕು ಅಷ್ಟೇ ತರಕಾರಿ ಬೇಯೋದಕ್ಕೆ. ಮಿಕ್ಸರ್ ಜಾರ್ಗೆ 1 ಕಪ್ಪಷ್ಟು ಹಸಿ ತೆಂಗಿನಕಾಯಿ ತುರಿನ ನಾನಿಲ್ಲಿ ಹಾಕಿದ್ದೀನಿ. ಅರ್ಧ ಭಾಗ ತೆಂಗಿನಕಾಯಿನ ನಾನು ತುರಿದಿಟ್ಕೊಂಡಿರೋದು. ಇದರ ಜೊತೆಗೇ ಸಾಂಬಾರು ಪೌಡ್ರನ್ನು ಕೂಡ ಹಾಕ್ಕೊಳ್ಳೋಣ. ಸಾಂಬಾರು ಪೌಡ್ರ್ ರೆಸಿಪಿನ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ತುಂಬ ಖಾರ ಮಾಡಿಲ್ಲ ನಾನು, ಹಾಗಾಗಿ 3.5 ಟೀ ಸ್ಪೂನಷ್ಟು ಫುಲ್ ಸ್ಪೂನಲ್ಲಿ ಹಾಕ್ತಾಯಿದ್ದೀನಿ. ನಾನಿಲ್ಲಿ 3.5 ಟೀ ಸ್ಪೂನಷ್ಟು ಸಾಂಬಾರು ಪೌಡ್ರನ್ನ ಹಾಕಿದ್ದೀನಿ. ನೀವು ಸ್ವಲ್ಪ ಆಚೆ ಮಾಡ್ಕೋಬೋದು ಸಾಂಬಾರು ಪೌಡ್ರನ್ನ ನಿಮ್ಮ ಟೇಸ್ಟಿಗೆ ತಕ್ಕನಾಗಿ. ತುಂಬ ಖಾರ ಇತ್ತು ಅಂತಂದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಇಲ್ಲಾಂದರೆ 3.5-4 ಟೀ ಸ್ಪೂನ್ವರೆಗೂ ಕೂಡ ಹಾಕ್ಕೋಬೋದು. ಹುಣಸೆ ಹಣ್ಣು, ಖಾರಕ್ಕೆ ತಕ್ಕನಾಗಿ ಹುಣಸೆ ಹಣ್ಣನ್ನು ಕೂಡ ಸೇರಿಸ್ಕೊಳ್ಳಿ. ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇದನ್ನ ನುಣ್ಣಗೆ ರುಬ್ಕೊಳ್ಳೋಣ. ಬೇರೆ ಏನು ಬೇಡ, ಸಾಂಬಾರು ಪೌಡ್ರಲ್ಲೇ ಎಲ್ಲ ಇರೋದ್ರಿಂದ ಇಷ್ಟೇ ಸಾಕು. ನುಣ್ಣಗೆ ರುಬ್ಕೊಳ್ಳಿ. ಇದನ್ನ ರುಬ್ಬಿ ರೆಡಿಯಾಗಿದೆ. ಈ ಕಡೆ ತರಕಾರಿ ಕೂಡ ಬೆಂದಿದೆ. ನೋಡ್ಬೋದು ತರಕಾರಿ ಎಷ್ಟಾಗಿದೆ ಅನ್ನೋದನ್ನ. ಬದನೆಕಾಯಿ ಚೆನ್ನಾಗಿ ಬೆಂದಿದೆ. ನುಗ್ಗೆಕಾಯಿ ಕೂಡ ಬೆಂದಿದೆಯಾ ಇಲ್ವಾ ಅಂತ ಒಂದನ್ನು ಓಪನ್ ಮಾಡಿ ನೋಡಿಬಿಡೋಣ. ಸಾಫ್ಟಾಗಿ ಬೆಂದರೆ ಆಯಿತು. ಪೂರ್ತಿ ಒಳಗಡೆವರೆಗೂ ಕೂಡ ಇದು ಬೆಂದಿದೆ, ನೋಡ್ಬೋದು ನೀವು. ಚೆನ್ನಾಗಿ ಬೆಂದಿದೆ ನುಗ್ಗೆಕಾಯಿ ಕೂಡ. ಈಗ ಇದರ ಜೊತೆಗೆ ನಾವು ಬೇಯಿಸಿರುವಂಥ ಬೇಳೆನೂ ಕೂಡ ಹಾಕ್ಕೊಳ್ಳೋಣ. ಬೇಳೆನೂ ಕೂಡ ಅಷ್ಟೇ ಚೆನ್ನಾಗಿ ಬೆಂದಿರಬೇಕು. ತುಂಬ ಬೇಳೆ ಗಟ್ಟಿ ಇತ್ತು ಅಂತಂದರೆ ನೀಟಾಗಿ ಬೇಯಿಸ್ಕೊಂಡು ಆಮೇಲೆ ಸೇರಿಸಿ. ಯಾಕೆಂದರೆ ನೀವು ಒಮ್ಮೆ ಸಾಂಬಾರು ರುಬ್ಬಿರೋದನ್ನೆಲ್ಲ ಸೇರಿಸಿದ ಮೇಲೆ ಬೇಳೆ ಬೇಯಲ್ಲ. ಹಾಗಾಗಿ ಬೇಳೆ ಚೆನ್ನಾಗಿ ಬೆಂದ ಮೇಲೇ ಸೇರಿಸ್ಬೇಕಾಗಿರೋದು ತರಕಾರಿ ಜೊತೆಗೆ. ಹಾಗೆ ರುಬ್ಬಿಟ್ಟಿರುವಂಥ ಮಿಶ್ರಣನೂ ಕೂಡ ಇದರ ಜೊತೆಗೇ ಸೇರಿಸ್ಕೊಳ್ಳೋಣ. ಬದನೆಕಾಯಿ ನುಗ್ಗೆಕಾಯಿ ನಿಜಕ್ಕೂ ಕೂಡ ಬೆಸ್ಟ್ ಕಾಂಬಿನೇಷನ್ನು. ಇದರ ಫ್ಲೇವರ್ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ತುಂಬ ಗಟ್ಟಿಯಾಗಿದೆ ಸಾಂಬಾರು. ಇನ್ನೊಂದು ಸ್ವಲ್ಪ ನೀರನ್ನು ನಾವೀಗ ಸೇರಿಸ್ಕೋಬೋದು. ನಿಮಗೆ ಎಷ್ಟು ಥಿಕ್ನೆಸ್ ಬೇಕೋ ನೋಡ್ಕೊಂಡು ಸೇರಿಸ್ಕೊಳ್ಳಿ. ತುಂಬ ತೆಳು ಮಾಡಬೇಡಿ. ಸಾಂಬಾರು ಸ್ವಲ್ಪ ಗಟ್ಟಿಯಾಗಿದ್ರೇ ಚೆನ್ನಾಗಿರುತ್ತೆ. ನೋಡ್ಬೋದು, ಇಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಈಗ ಚೆನ್ನಾಗಿ ಇದನ್ನು ಕುದಿಸೋಣ. ಒಂದು 8-10 ನಿಮಿಷ ನಾನು ಈ ಸಾಂಬಾರನ್ನು ಕುದಿಸ್ತೀನಿ. ಆಗ ಚೆನ್ನಾಗಿ ತರಕಾರಿ ಜೊತೆಗೆ ಇದರ ಫ್ಲೇವರ್ ಸೇರಿಕೊಳ್ಳುತ್ತೆ ಅನ್ನೋದಕ್ಕೋಸ್ಕರ. ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಹಾಗಾಗಿ 8-10 ನಿಮಿಷ ಇದನ್ನ ಕುದಿಸಿದ್ದೀನಿ. ನೆಕ್ಸ್ಟು ಕೊನೆಯದಾಗಿ ಇದಕ್ಕೊಂದು ಒಗ್ಗರಣೆನೂ ಕೂಡ ತುಂಬಾ ಸಿಂಪಲ್. 2 ಟೀ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾ ಇದ್ದಾಗೆ ಅರ್ಧ ಟೀ ಸ್ಪೂನಷ್ಟು ಸಾಸಿವೆ ಅರಳ್ಕೊಳ್ಳಿ. ನೆಕ್ಸ್ಟು ಇದರ ಜೊತೆಗೇ ಕರಿಬೇವು. ಕೆಲವರು ಕರಿಬೇವನ್ನು ಸಾಂಬಾರು ಕುದಿಸೋವಾಗಲೇ ಹಾಕಿಬಿಡ್ತಾರೆ, ಇಲ್ಲ ಅಂದರೆ ಈ ರೀತಿ ಮೇಲಿಂದ ಒಗ್ಗರಣೆನೂ ಕೂಡ ಹಾಕ್ತಾರೆ. ಒಗ್ಗರಣೆ 1-2 ನಿಮಿಷ ಸ್ವಲ್ಪ ಬಿಸಿ ಆಗಲಿ. ಕರಿಬೇವು ಒಗ್ಗರಣೆ ಸೇರಿಸ್ಬಿಟ್ರೆ ಸಾಂಬಾರು ರೆಡಿನೇ ಆಗೋಯಿತು.
ತುಂಬ ಟೇಸ್ಟಿ, ಹಾಗೆ ತುಂಬ ಕಷ್ಟ ಏನಲ್ಲ. ಜಸ್ಟ್ ಬೇಳೆ ಹೋಳು ಬೇಯಿಸ್ಕೊಳ್ಳೋದು, ಮಸಾಲೆ ರುಬ್ಬಿ ಹಾಕೋದು, ಕುದಿಸೋದು, ಇಷ್ಟೇ. ಸಿಂಪಲ್ ಆದ ಬದನೆಕಾಯಿ ನುಗ್ಗೆಕಾಯಿ ಸಾಂಬಾರು ರೆಡಿನೇ ಆಗೋಯ್ತು ನೋಡಿ. ನೋಡ್ತಿದ್ದಂಗೆ ಎಷ್ಟು ತಿನ್ನಬೇಕು ಅನ್ನೋ ಹಾಗಿದೆ. ಬಿಸಿ ಬಿಸಿ ಅನ್ನದ ಜೊತೆಗೆ ಈ ಸಾಂಬಾರಿದ್ದರೆ ನಿಜಕ್ಕೂ ಊಟ ಸೂಪರ್ ಆಗಿರುತ್ತೆ. ಫಂಕ್ಷನ್ಗಳಲ್ಲೆಲ್ಲ ನೀವು ಸಾಂಬಾರು ಊಟ ಮಾಡ್ತೀರಲ್ಲ, ಸೇಮ್ ಅದೇ ಟೇಸ್ಟೇ ಬಂದಿರುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಾಗತ್ತೆ. ಒಮ್ಮೆ ಟ್ರೈ ಮಾಡಿ. ಖಂಡಿತವಾಗಿಯೂ ಕೂಡ ನೀವು ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ ಸಾಂಬಾರು ಹೇಗಿತ್ತು ಅಂತ. ಮುಂಚೆನೂ ಕೂಡ ಒಮ್ಮೆ ಸೌತೆಕಾಯಿ ಸಾಂಬಾರು ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತೋರಿಸಿದ್ದೆ. ಅದು ಕೂಡ ನೀವೆಲ್ಲರೂ ತುಂಬ ಇಷ್ಟಪಟ್ಟಿದ್ರಿ, ಆ ಸಾಂಬಾರನ್ನು ಕೂಡ. ಹಾಗೆ ಈ ಸಾಂಬಾರು ಕೂಡ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಅನ್ನದ ಜೊತೆ ಊಟ ಮಾಡೋದಕ್ಕೆ ಸಾಂಬಾರು ಸೂಪರ್ ಆಗಿರುತ್ತೆ. ನೋಡಿದ್ರಲ್ವಾ ಸಾಂಬಾರ್ ರೆಸಿಪಿನ? ಖಂಡಿತವಾಗಿಯೂ ಕೂಡ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋನ ಒಂದು ಲೈಕ್ ಮಾಡಿ, ಸಾಕಷ್ಟು ಜನರಿಗೆ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನ ಆಸ್ ಯೂಶುವಲ್ ಕಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೆ ಧನ್ಯವಾದ.